ಹಾಯ್ ಹೆಲೋ, ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಸೊ ಇವತ್ತೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನು ಇಲ್ಲಿ ಸ್ವಲ್ಪ ಥಿಂಗ್ಸ್ನ ಇಟ್ಕೊಂಡಿದ್ದೀನಿ ಇವತ್ತು ಯಾವ ಥರ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಅದ್ರ ಬಗ್ಗೆ ಮಾತಾಡಿ ಆಮೇಲೆ ಮುಂದಕ್ಕೆ ಹೋಗ್ತೀನಿ. ಸೊ ಸೀರೆ ಇಟ್ಕೊಂಡಿದ್ದೀನಿ, ಸೀರೆ ಹಾಕ್ಕೊಳ್ಳೋಣ ಇವತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಸೀರೆಗೆ ಯೆಲ್ಲೋ ಕಲರ್ ಸ್ಯಾರಿ ಇಟ್ಕೊಂಡಿದ್ದೀನಿ ಪರ್ಟಿಕ್ಯುಲರಾಗಿ. ಸೊ ಕಾಲ್ಗೆಜ್ಜೆ, ಇದು ನನ್ನ ಮದುವೆ ಟೈಮಲ್ಲಿ ಮದುವೆಗೆ ಅಂತ ತೊಗೊಂಡಿದ್ದೀನಿ ಕಾಲ್ಗೆಜ್ಜೆ. ಆಗಿ ಬಿಚ್ಚಿರೋದು, ಇದುವರೆಗೂ ಹಾಕ್ಕೊಂಡೇ ಇಲ್ಲ ನಾನು. ಬಿಕಾಸ್ ಪ್ರತಿ ವರ್ಷನೂ ಶ್ರೀ ನನ್ನ ಬರ್ಡೇಗೆ ಪ್ರತಿ ವರ್ಷನೂ ಹೊಸ ಹೊಸ ಗೆಜ್ಜೆ ಗಿಫ್ಟ್ ಮಾಡ್ತಾರೆ. ಸೊ ಅದಕ್ಕೇ ನಾನು ಇದನ್ನು ಹಾಕ್ಕೊಳ್ಳೋಕೆ ಟೈಮೇ ಸಿಕ್ಕಿಲ್ಲ. ಸೊ ಇವತ್ತು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಜುಮ್ಕಿ, ಅದಕ್ಕೆ ಮ್ಯಾಚಿಂಗ್ ಬಳೆ ಮತ್ತು ಮೂಗುತಿ. ನನಗೆ ಈ ಥರ ದೊಡ್ಡ ಮೂಗುತಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತು ಇದು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಸೈಡ್ ಇಟ್ಟಿದ್ದೀನಿ. ಯೂಶ್ವಲಾಗಿ ಏನಾದರೂ ಒಕೇಶನ್ ಇದ್ದಾಗ ಮಾತ್ರ ಸ್ವಲ್ಪ ದೊಡ್ಡ ಮೂಗುತಿನ ನಾನು ಹಾಕೋತೀನಿ. ಡೈಲಿ ಆಫೀಸ್ಗಾದರೆ ಸ್ವಲ್ಪ ಚಿಕ್ಕದು ಹಾಕೋತೀನಿ. ಸೊ ಫೈನಲಿ ನಾನು ರೆಡಿ ಆಗಿರೋದು ಯಾವ ಥರ ಇದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವಾಗ ಫಸ್ಟು ರೆಡಿ ಆಗಿ ಸ್ನಾನ ಮಾಡಿ ರೆಡಿ ಆಗಿ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ರಂಗೋಲಿ ಹಾಕ್ತಾ ಇದ್ದೀನಿ. ಈಗ ನಮ್ಮ ಪಾಪುನು ಬೇಗನೆ ಎದ್ದುಬಿಟ್ಟಿದ್ದಾಳೆ. ಸೊ ಏನಪ್ಪ ಇವತ್ತಿನ ಸ್ಪೆಷಲ್ ಅನ್ನೋದಾದರೆ, ಆಲ್ರೆಡಿ ತಮ್ಮನೇಲ್ ನೋಡಿನೇ ಗೊತ್ತಾಗಿರುತ್ತೆ, ದಸರಾ ಡೇಸ್, ನವರಾತ್ರಿಗಳು ಸ್ಟಾರ್ಟ್ ಆಗಿದ್ದಾವೆ. ಆ್ಯಂಡ್ ಇವತ್ತು ಮೊದಲನೇ ದಿನ. ಅದಕ್ಕೇ ನನ್ನ ಕೈಲಿ ಆದಷ್ಟು ಲೈಕ್ ನಾನು ಮನೇಲಿ ಪ್ರಿಪ್ರೇಷನ್ಸ್ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಈ 9 ದಿನ. ಸೊ ಅದಕ್ಕೇನೆ ಇವತ್ತು ಮೊದಲನೇ ದಿನ ಆಗಿರೋ ಕಾರಣಕ್ಕೆ, ಸೊ ಬೆಳಗ್ಗೆನೇ ಎದ್ದು ರೆಡಿಯಾಗಿ ರಂಗೋಲಿ ಹಾಕಿ ಮತ್ತು ಬಾಗಿಲೆಲ್ಲ ತೊಳ್ಕೊತಾ ಇದ್ದೀನಿ ಅರ್ಶಿನ ಕುಂಕುಮ ಇಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗೊತ್ತಿರ್ಬೋದು, ಪಾಪು ಇರೋ ಮನೇಲಾದರೆ ಗೊತ್ತೇ ಇರುತ್ತೆ, ಪಾಪು ಅಮ್ಮನ ಬಿಟ್ಟು ಇರೋದಿಲ್ಲ, ಅಮ್ಮ ಎಲ್ಲೋದ್ರೂ ತೋಕೆ ಇಟ್ಕೊಂಡು ಬರ್ತಾನೆ ಇರ್ತಾರೆ. ಸೊ ಅದಕ್ಕೆ ನಮ್ಮ ಪಾಪುನೂ ಸಹ ಅವ್ಳಿಗೆ ಸ್ವಲ್ಪ ಆಟ ಆಡೋಕ್ಕೆ ಏನಾದರೂ ಕೊಟ್ಕೊಂಡು ಲೈಕ್ ಏನು ಡಿಸ್ಟರ್ಬ್ ಮಾಡದೇ ಇರೋ ಥರ ಬಿಟ್ಟಿದ್ದೀನಿ. ಅವಳು ಆಟ ಆಡ್ಕೊಂಡಿದ್ದಾಳೆ. ಸೊ ವಿಡಿಯೋ ಫುಲ್ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಆ್ಯಂಡ್ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಎಲ್ಲರಿಗೂ 9 ಡೇಸ್ ಮಾಡ್ತಾರೆ ಅನ್ನೋದು ಮಾತ್ರನೇ ಗೊತ್ತು. ಬಟ್ ಆವತ್ತಿನ ದಿನ ವಿಶೇಷ ಏನು ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ. ಹೇಳಬೇಕು ಅಂದರೆ ನಾನು ಸಹ ರಿಸರ್ಚ್ ಮಾಡಿಬಿಟ್ಟೇನೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ನಾನು ಯಾವತ್ತು ಯಾವ ವರ್ಷನೂ ಈ ಥರ ಎಲ್ಲ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ವಿಜಯದಶಮಿ ದಿನ ಮಾತ್ರನೇ ಪೂಜೆ ಮಾಡ್ತಾ ಇದ್ದಿದ್ದು ಅಷ್ಟೇ. ಈ 9 ದಿನಗಳು ಈ ಥರ ಪೂಜೆ ಎಲ್ಲ ನಾನು ಮಾಡಿಲ್ಲ, ಫಸ್ಟ್ ಟೈಮ್ ನಾನು ಮಾಡ್ತಾ ಇದ್ದೀನಿ. ತುಳಸಿ ಕಟ್ಟೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು. ಸೊ ಬೆಳಗ್ಗೆ ಇದ್ದರೆ ಫಸ್ಟ್ ಈ ಕೆಲಸ ಮುಗಿಸ್ಕೋಬೇಕು. ಪೂಜೆ ದಿನ ನಾನು ಡೈಲಿ ಈ ಥರ ಮಾಡೋದಿಲ್ಲ, ಜಸ್ಟ್ ಹಬ್ಬದ ಟೈಮಲ್ಲಿ ಮಾತ್ರ ನಾನು ಈ ಥರ ರೆಗ್ಯುಲರಾಗಿ ಮಾಡ್ಕೋತೀನಿ. ಹಬ್ಬದ ಟೈಮಲ್ಲಿ ರಂಗೋಲಿ ಹಾಕಿ ಬಾಗಿಲು ತೊಳ್ಕೊಂಡು ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಮತ್ತು ತುಳಸಿ ಕಟ್ಟೆನೂ ತೊಳ್ಕೊಂಡು ಅದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಡ್ತೀನಿ. ಸೊ ಆಮೇಲೆ ದೇವ್ರ ಮನೆಗೆ ಹೋಗೋದಕ್ಕೆ ಸರಿ ಹೋಗ್ಬಿಡುತ್ತೆ. ಆಮೇಲೆ ದೇವ್ರ ಮನೇನ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಡೆಕೋರೇಟ್ ಮಾಡೋದಾಗಲಿ ಅದು ಮಾಡೋದಕ್ಕೆ ಸರಿ ಹೋಗ್ಬಿಡತ್ತೆ. ಫಸ್ಟು ಹೊರಗಡೆ ರೆಡಿ ಆಗಿಬಿಡ್ಬೇಕು ಅಂತ ಹೇಳ್ಬಿಟ್ಟು. ಸಹ ಯೆಲ್ಲೋ ಕಲರ್ ಹಾಕ್ಕೊಂಡು ರೆಡಿ ಆಗಿದ್ದಾರೆ. ಆ್ಯಂಡ್ ಟಿಫನ್ಗೆ ಇವತ್ತು ನನ್ನ ಫೇವ್ರೇಟ್ ಉಪ್ಮಾ, ತೆಳು ಉಪ್ಮಾ ಮಾಡಿದ್ದಾರೆ. ಸೊ ಇದನ್ನು ತಿನ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಗೊತ್ತಿರ್ಬೋದು ಅಲಂಕಾರ ಎಲ್ಲ ಮಾಡೋದಿರುತ್ತೆ. ಆ್ಯಂಡ್ ಪ್ರತಿದಿನ ಪ್ರತಿಯೊಂದು ದೇವಿ ಅಲಂಕಾರ ಮಾಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಅಲಂಕಾರ ಎಲ್ಲ ಮಾಡೋದು ಅಂತ ಹೇಳಿದರು. ಅದಕ್ಕೆ ನಾವೂ ಲೇಟಾಗಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇದು ಗುಟ್ಟೆ ಮೇಲೆ ಇರುವಂತಹ ದೇವಸ್ಥಾನ. ಈ ದೇವಸ್ಥಾನ ಇರೋದು ನಮಗೆ
ಇಷ್ಟು ದಿವಸದಿಂದ ಗೊತ್ತಿರಲಿಲ್ಲ, ಆಲ್ಮೋಸ್ಟ್ ನಮ್ಮ ಮನೆ ಹತ್ರನೇ ಇರೋದು. ಸೊ ಈ ದೇವಸ್ಥಾನದಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಪೂಜೆಗಳನ್ನ, ಆ್ಯಂಡ್ ನವರಾತ್ರಿ ದಿನಗಳಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರಂತೆ. ಸೊ ಅದಕ್ಕೆ ಯಾಕೆ ಟ್ರೈ ಮಾಡಬಾರ್ದು, ಹೋಗೋಣ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀವಿ ಈ 9 ದಿನವೂ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಈ ದೇವಸ್ಥಾನ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಮೂಲ ದೇವ್ರು ಬಂದುಬಿಟ್ಟು ಇಲ್ಲಿರುತ್ತೆ ಚಿಕ್ಕದಾಗಿ, ಇದ್ರ ಮುಂದೆ ದೊಡ್ಡದಾಗಿ ಗುಡಿ ಎಲ್ಲ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಈ ಮೀನ್ ವೈಲ್ ದೇವಸ್ಥಾನ ನೋಡೋ ಮೀನ್ ವೈಲಲ್ಲಿ ಇವತ್ತಿನ ದಿನ ವಿಶೇಷ ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಇವತ್ತು ನವರಾತ್ರಿಯ ಮೊದಲನೇ ದಿನ. ಏನು ವಿಶೇಷ ಅನ್ನೋದಾದರೆ, ಸತೀದೇವಿಯು ತನ್ನ ತಂದೆ ದಕ್ಷನ ಯಾಗಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಾಗ ಅವಳು ತನ್ನ ಮುಂದಿನ ಜನ್ಮದಲ್ಲಿ ಪರ್ವತಗಳ ರಾಜ ಹಿಮಾಲಯದ ಮಗಳಾಗಿ ಜನಿಸಿದಳು. ಶೈಲ ಎಂಬುದು ಹಿಮಾಲಯದ ಇನ್ನೊಂದು ಹೆಸರು. ಪರ್ವತಗಳ ರಾಜನಾದ ಹಿಮಾಲಯದ ಸ್ಥಳದಲ್ಲಿ ಆಕೆಯು ಜನಿಸಿರುವುದರಿಂದ ಆಕೆಗೆ ಈ ಹೆಸರನ್ನು ನೀಡಲಾಗಿದೆ. ಆಕೆಯ ಮೂಲ ಹೆಸರು ಪಾರ್ವತಿ. ಸೊ ಶೈಲಪುತ್ರಿ, ಇವತ್ತಿನ ದಿನ ಫಸ್ಟ್ನೇ ದಿನ ಶೈಲಪುತ್ರಿಯಾಗಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಸೊ ಮೂಲ ಹೆಸರು ಬಂದ್ಬಿಟ್ಟು ಪಾರ್ವತಿಗೆ ಪೂಜೆ ಮಾಡೋ ಥರ ಇರುತ್ತೆ.